ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ದಿಲೀಪ್ ಕೂಡ ಎದ್ದಿದ್ದಾರೆ, ಇಲ್ಲಿದ್ದಾನೆ. ಅವನಿಗೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಫಸ್ಟು ಹಾಲು ಕಾಯಿಸೋದು ಮುಂಚೆ ಬಾಟ್ಲನ್ನ ಒಂದ್ಸಲ ಬಿಸಿನೀರಲ್ಲಿ ವಾಶ್ ಮಾಡಿದ್ರೆ ಒಳ್ಳೆಯದು, ಹಾಗಾಗಿ ಬಿಸಿನೀರಲ್ಲಿ ತೊಳೆಯೋಣ ಅಂತ. ಫ್ರೆಂಡ್ಸ್, ನಾನು ನಿನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ ಶುಕ್ರವಾರ. ಏನಕ್ಕಂತ ಅಂದರೆ, ನಮ್ಮ ಅತ್ತೆಯವ್ರ ತಂದೆ ತೀರೋದ್ರು. ತಾತ ನಾವು ಅಂದರೆ ಮೆಡಿಸಿನ್ ಕೊಡ್ಸೋಕ್ಕೆ ಹೋಗಿದ್ವಲ್ಲ ಆಂಧ್ರಾಗೆ, ಸೊ ಅವ್ರಿಗೆ ಮೆಡಿಸನ್ ಅಷ್ಟು ವರ್ಕ್ ಆಗಿಲ್ಲ ಅಂದ್ಬಿಟ್ಟು. ಏನು ದೊಬ್ಲಾ ದೊಬ್ಲಾ ಅಂತೆ ಅವನು, ಅಲ್ಲಿ ಹಳೆಯ ಅಲ್ಲಿ ಅಂದರೆ ಖಾಲಿ ಆಗಿರೋ ಪ್ಯಾಕ್ ಎತ್ಕೊಂಡು ಕೊಡ್ತಿದ್ದ ನನಗೆ. ಫ್ರಿಡ್ಜಲ್ಲಿ ಇದೆ, ಹೋಗು ಫ್ರಿಡ್ಜಲ್ಲಿ ಎತ್ಕೊಂಡ್ಬರೋ ಫ್ರಿಡ್ಜಲ್ಲಿ. ಸೊ ಅವ್ನು ಬೆಳಿಗ್ಗೆ ಒಂದು ಹಾಲು ಕೊಡಲೇಬೇಕು, ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ. ಬರ್ತೀನಿರು. ಸೊ ಅದು ಮೆಡಿಸಿನ್ ವರ್ಕ್ ಆಗಿಲ್ಲ. ತಾತ ನನಗೆ ತೀರ್ಕೊಂಡು ಇಡೀ ದಿನ ಅಲ್ಲೇ ಇದ್ದೀನಿ. ನಿನ್ನೆ ರಾತ್ರಿ ಬಂದ್ವಿ ಮನೆಗೆ, ಸಖತ್ ಟಯರ್ಡ್ ಆಗಿತ್ತು, ಹಾಗಾಗಿ ನಾನು ವಿಡಿಯೋದ ಯಾರು ಮಾಡ್ಕೊಳಕ್ಕಾಗಿಲ್ಲ. ಅಲ್ಲಿದ್ದನ್ನು ನೋಡಿ ಅವನು ಏನು ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದಾನೆ ಅವನು, ದಬ್ಲ ದಬ್ಲ ಅಂತ. ಇದನ್ನ ಡಬ್ಬ ಡಬ್ಬ ಅಂತ ಹೇಳಕ್ ಬರ್ತಿಲ್ಲ ಅವನಿಗೆ. ಇರು ಇರು ಆಯ್ತು. ಫ್ರೆಂಡ್ಸ್, ದಿಲೀಪಂಗೆ ಹಾಲು ಕಾಯಿಸ್ಕೊಟ್ಟೆ, ಅವನು ಹಟ್ಟು ಮಾರಿ ಜಗಮಂಡ ತುಂಬ ಆಟ ಮಾಡ್ತಾನೆ ಹಾಲು ಕೊಡೋವರೆಗೂ. ಸೊ ಕೊಟ್ಟಿದ್ದೀನಿ, ಸುಮ್ಮನಾದ ಇವಾಗ. ಅವನಿಗೆ ಇವತ್ತು ನಾನು ಟಿಫನ್ ಮಾಡ್ತೀನಿ. ಏನಂತ ಅಂದರೆ, ಹಸಿ ಬಟಾಣಿನ ಅಥವಾ ಕುಕ್ಸಿ ಅಥವಾ ಏನಾದ್ರು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಚಪಾತಿ ಹಿಟ್ಟು ಜೊತೆ ಕಲಸಿ ಚಪಾತಿ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಹೆವಿ ಪ್ರೋಟೀನ್ ಅಲ್ವಾ, ಹಾಗಾಗಿ ಆ ಸೀಸನ್ ಬಂದಿದೆ, ಹಾಗಾಗಿ ಮಾಡ್ಕೊಳ್ಳೋಣ ಅನ್ನಿಸ್ತು. ಮಾಡ್ಕೊಡ್ತೀನಿ ಇವತ್ತು, ನಾನಿಂಗೆ ತೋರಿಸ್ತೀನಿ ಅದು ಎಷ್ಟು ಒಳ್ಳೆಯದು ಮತ್ತು ಹೆಲ್ತಿಯಾಗಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಅದು ಮಾಡೋಣ ಅಂತ ಅವನಿಗೆ. ಫ್ರೆಂಡ್ಸ್, ಹಾಗೆ ನಾವು ಥರ್ಸ್ಡೇ BMI ಚೆಕ್ ಮಾಡ್ಸೋಕ್ಕೆ ಹೋಗಿದ್ವಿ ನಮ್ಮ ಕೋಚ್ ಮನೆಗೆ, ರಾಮನಗರದಲ್ಲಿ ಇನ್ನೊಬ್ಬರು ಕೋಚ್ ಇದ್ದಾರೆ ಆ ಮನೆಗೆ. BMI ಅಂತಂದರೆ ನಮ್ಮದು ಬಾಡಿ ಮೆಜರ್ಮೆಂಟ್ನ, ಅಂದರೆ ಲೈಕ್ ನಮಗೆ BMI ಎಷ್ಟಿದೆ, BMR ಎಷ್ಟಿದೆ, ವಿಸರಲ್ ಫ್ಯಾಟ್ ಎಷ್ಟಿದೆ, ಅಂದರೆ ನಮ್ಮ ಬಾಡಿಯಲ್ಲಿ ಏನೇನು ಅಂಶಗಳು ಬೇಕು ಅದನ್ನು ಅವರು BMI ಚೆಕ್ ಮಾಡಿ ಹೇಳ್ತಾರೆ ನಮಗೆ. ನಾನು ನಿಮ್ಗೆ ಅದು ವೀಡಿಯೋ ಒಂದೇ ಒಂದು ಹಾಕ್ತೀನಿ, ವೀಡಿಯೋ ಕ್ಲಿಪ್ ತೆಕ್ಕೊಂಡಿದ್ದೆ ನಮ್ಮ ಅತ್ತೆ ಮತ್ತು ವಿನಯ್ ಮಾಡಿಸ್ಕೊಳ್ಳೋದನ್ನ. ನಮ್ಮ ಅತ್ತೆ ಕೂಡ ನನಗೂ ಮಾಡಿಸ್ತೀವಿ. ಸೊ ನಾವು ಐಡಿಯಲ್ ವೈಟಿಗೆ ಬರಬೇಕಂತಂದರೆ ಅದೆಲ್ಲ ಚೆಕ್ ಮಾಡಿಸ್ಲೇಬೇಕು. ಹಾಗಾಗಿ ತುಂಬ ಸಣ್ಣಗಳು ಹಾಕ್ಬೇಕು ನಾವು ಐಡಿಯಲ್ ವೈಟ್ ಬರಬೇಕಂತಂದರೆ. ನಿಮ್ಗೆ ಅದೊಂದು ವೀಡಿಯೋ ಕ್ಲಿಪ್ ಹಾಕ್ತೀನಿ ನೋಡಿ. ಫ್ರೆಂಡ್ಸ್, ನಾವು ಮೊನ್ನೆ ಮಾಡಿಸಿದ್ವಿ ಅಂತ ಅಂದಲ್ಲ, BMI ಇದೆ, ಬಾಡಿ ಮಾಸ್ ಇಂಡೆಕ್ಸ್ ಅಂತ. ಸೊ ಇದು ಕಿಲೋಗ್ರಾಮ್ಸ್ನ ಸ್ಕ್ವೇರ್ ಆಫ್ ಹೈಟ್ಸಲ್ಲಿ ಮೆಷರ್ ಮಾಡ್ತಾರೆ. ಇದು ಮಾಡೋದ್ರಿಂದ ನಮಗೆ ಫ್ಯಾಟು, ವಿಸರಲ್ ಫ್ಯಾಟ್, BMI, BMR ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದು ಮಂತ್ಲಿ ಒನ್ಸ್ ಚೆಕ್ ಮಾಡಿಸೋದ್ರಿಂದ ನಮ್ಮ ಫ್ಯಾಟ್ ಆಗಿರ್ಬೋದು ಅಥವಾ ಮಸಲ್ಸ್ ಎಷ್ಟಿದೆ, BMR ಎಷ್ಟಿದೆ ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದನ್ನು ಮಂತ್ಲಿ ಒನ್ಸ್ ನಾವು ಚೆಕ್ ಮಾಡ್ತೀವಿ. ವಿಡಿಯೋ ನಾನು ಮೊನ್ನೆ ಶೂಟ್ ಮಾಡ್ಕೊಂಡಿದ್ದೆ, ಸೊ ಹಾಗಾಗಿ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ, ಇದೇ ಥರ ನಾವು ಮಾಡೋದು. ಸೊ ನೆಕ್ಸ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ಬೆಳ್ಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಿದ್ದೆ. ನೆಕ್ಸ್ಟು ಶೇಕ್ ಮಾಡ್ಕೊಂಬಿಡೋಣ ಅಂತ ಶೇಕ್ ಮಾಡ್ಕೋತಾ ಇದ್ದೀನಿ. ಸೊ ಇದು 31st December ಆದೋದ್ರಿಂದ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಮಧ್ಯಾಹ್ನ ಹೊತ್ತು ಇವತ್ತು ವಾಂಗಿಬಾತ್ ಹಾಗೆ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫಸ್ಟು ಶೇಕ್ ಕುಡ್ಕೊಂಬಿಡ್ತೀವಿ ನಾವು. ಅದೊಂದು ಒಂದು ಫಾಸ್ಟಿಂಗ್ ಅವರ್ಸ್ ಅಂತ ಇರುತ್ತೆ, ನಾವು ಆ ಲಿಮಿಟಲ್ಲೇ ಶೇಕ್ನ ಕುಡಿಯೋದು. ಸೊ ಹಾಗಾಗಿ 8-9 ಇಲ್ಲಾಂದರೆ 9:05-9:10 ಅಷ್ಟರಲ್ಲಿ ನಾವು ಶೇಕ್ನ ತೊಗೊಂಡು ಬಿಡ್ತೀವಿ. ಸೊ ಹಾಗಾಗಿ ಒಂದು ಡಿಸಿಪ್ಲಿನ್ ಮೇಂಟೈನ್ ಆಗುತ್ತೆ ಫುಡ್ಡಲ್ಲಿ. ಆದರೂ ಅಷ್ಟೇ, ನಾವು ನಾಷ್ಟಲ್ಲೂ ಅಷ್ಟೇ 9 ಗಂಟೆಗೆ ಮಾಡಬೇಕು. ಡಿ
ಫ್ರೆಂಡ್ಸ್ ಇವಾಗೆಲ್ಲ ಕೆಲಸ ಮಾಡಾಯ್ತು ನಾನು. ಇವಾಗ ಪಾಪುಗೆ ಅಡುಗೆ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ. ಬಟಾಣಿ ಜೊತೆ ಒಂದೆರಡು ಪೀಸ್ ಹೂಕೋಸ್ ಹಾಕಿದ್ದೀನಿ ಮತ್ತು ಕ್ಯಾರೆಟ್ ಹಾಕಿದ್ದೀನಿ. ಇವಾಗ ಬೇಯಿಸ್ಕೊಂಡು ತೋರಿಸ್ತೀನಿ ಬನ್ನಿ. ನಾನು ಸ್ವಲ್ಪ ಬಟಾಣಿ, ಒಂದು ಅರ್ಧ ಪೀಸ್ ಕ್ಯಾರೆಟು, ಹಾಗೆ ಒಂದೆರಡು ಪೀಸ್ ಅಷ್ಟು ಹೂಕೋಸ್ನ ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ತರಕಾರಿ ಕೂಡ ಹಾಕೋಬೋದು. ನಾನು ಈ ಮೂರು ತೊಗೊಂಡಿದ್ದೀನಿ. ಬೇಕಾದ್ರೆ ನೀವು ಬೀಟ್ರೂಟು ಆ್ಯಡ್ ಮಾಡ್ಕೋಬೋದು, ಪಾಲಕ್ ಸೊಪ್ಪು ಆ ಥರ ಎಲ್ಲ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಇಷ್ಟನ್ನು ತೊಳ್ಕೊಂಡು ಸ್ವಲ್ಪ ಒಂದು ಗ್ಲಾಸ್ ಇಲ್ಲಾಂದರೆ ಅರ್ಧ ಗ್ಲಾಸ್ ಅಷ್ಟೇ ನೀರು ಹಾಕಬೇಕು, ಯಾಕಂದರೆ ನೀರು ವೇಸ್ಟ್ ಆಗಬಾರ್ದಲ್ಲ ತರಕಾರಿ ಬೇಯಿಸ್ಕೊಂಡಿದ್ದು. ಹಾಗಾಗಿ ನಾನು ಒಂದೇ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕಿ ಇದನ್ನು ಕೂಗಿಸ್ಕೊಳ್ತೀನಿ. ಇದನ್ನು ಒಂದು 4 ವಿಸಲ್ ನಾನು ಕೂಗಿಸ್ಕೊಂಡಾಗ ತುಂಬ ಸಾಫ್ಟ್ ಆಗಿರುತ್ತೆ ನೋಡಿ. ಅಲ್ಲಿ ನಾನು ಬೇಯಿಸಿಕ್ಕೊಂಡಿದ್ದೀನಿ ಪಕ್ಕ. ನೆಕ್ಸ್ಟು ನಾನು ಒಂದು ಬೌಲ್ಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಇದು ಬೇಯಿಸ್ಕೊಂಡಿರ್ತೀವಲ್ಲ ನಾವು ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕು ನಾವು, ಯಾಕಂದರೆ ಅದು ಚಪಾತಿ ಹಿಟ್ಟು ಜೊತೆ ಹೊಂದ್ಕೋಬೇಕಲ್ಲ. ಹಾಗಾಗಿ ನೀವು ಮಕ್ಕಳಿಗೆ ಈ ಥರ ಫುಡ್ ಕೊಡೋದ್ರಿಂದ ಅವರು ತುಂಬ ಚೆನ್ನಾಗಿ ಇಮ್ಯುನಿಟಿ ಪವರ್ ಗ್ರೋ ಆಗುತ್ತೆ, ಮತ್ತು ಸ್ಕಿನ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಮಕ್ಕಳದು. ಹಾಗಾಗಿ ತುಂಬ ಚೆನ್ನಾಗಿ ಅಂದರೆ ಚಬ್ಬಿ ಚಬ್ಬಿಯಾಗಿ ನಾವು ನೋಡ್ಕೋಬೇಕು ಮಕ್ಕಳನ್ನ, ಅಂದರೆ ಈ ಥರ ಫುಡ್ ನಾವು ಮಾಡಿಕೊಡಲೇಬೇಕು. ಹಾಗೆ ಅವ್ರಿಗೆ ಶಕ್ತಿನೂ ಬೇಕಲ್ಲ. ಹಾಗಾಗಿ ನಾನು ಈ ಥರ ದಿಲೀಪ್ಗೆ ನಾನು ಮಾಡಿಕೊಡ್ತಾ ಇರ್ತೀನಿ. ಒಂದು ವಾರ ನಿಮ್ಗೆ ಡೈಲಿ ಮಾಡೋಕ್ಕಾಗದೇ ಇರೋ ವಾರಕ್ಕೆ 3 ದಿನ ಆದರೂ ನೀವು ಈ ಥರ ಮಾಡಿ ತಿನ್ನಿಸ್ಲೇಬೇಕು ಮಕ್ಕಳಿಗೆ. ಸೊ ದಟ್ ಅವ್ರಿಗೆ ಇಮ್ಯುನಿಟಿ ಪವರ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಬರೀ ಬೀಟ್ರೂಟ್ ಹಾಕೊಂಡೇ ಒಂದಿನ ಮಾಡ್ಕೊಬೋದು, ಅಥವಾ ಬರೀ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಮಕ್ಕಳು ಇದಾರೆ ಇಷ್ಟಪಡ್ಕೊಂಡು ತಿಂತಾರೆ. ಹಾಗಾಗಿ ನೋಡಿ ನಾನು ಅದ್ರ ಜೊತೆ ಕಲಿಸ್ಕೊಂಡು ಉಪ್ಪು ಹಾಕಿ ಸ್ವಲ್ಪ ನಾನು ಇವಾಗ ಒತ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತೆಳ್ಳಗೆ ಆಗಿಬಿಟ್ಟಿತ್ತು, ನಾನು ಜಾಸ್ತಿ ಹಿಟ್ಟು ತೊಗೊಂಡಿಲ್ವಲ್ಲ, ಹಾಗಾಗಿ ಅದ್ರ ಮೇಲೆ ಹಸಿಟ್ಟು ಹಾಕಿ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ರೌಂಡ್ ಅಪ್ಪಲ್ಲಿ ನಾನು ಒತ್ಕೊಂಡೆ. ಬೇಕಾದವ್ರು ತುಪ್ಪನೂ ಯೂಸ್ ಮಾಡ್ಕೋಬೋದು ಒತ್ತಬೇಕಾದ್ರೆ. ನಾನು ಇಲ್ಲಿ ಒತ್ತಬೇಕಾದ್ರೆ ತುಪ್ಪ ಹಾಕ್ಕೊಂಡಿಲ್ಲ, ಬರೀ ಹಸಿಟ್ಟು ಹಾಕ್ಕೊಂಡು ನಾನು ಒತ್ಕೊಂಡಿದ್ದೀನಿ. ನೆಕ್ಸ್ಟು ತವಕ್ಕಾದ್ಮೇಲೆ ಇದನ್ನು ನಾವು ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು ಚಪಾತಿನ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬೇಡಿ, ಯಾಕಂದರೆ ಅದು ತುಂಬ ಚೆನ್ನಾಗಿ ಬೇಯಬೇಕಲ್ವ. ಸೊ ಹಾಗಾಗಿ ನೋಡಿ ನಾನು ಹೈ ಫ್ಲೇಮೇ ಇಕ್ಕಿದ್ದೀನಿ. ನೆಕ್ಸ್ಟು ಇದನ್ನು ನೀಟಾಗಿ ಫಸ್ಟು ಒಂದು ಸೈಡ್ ಬೇಯಿಸಾದಮೇಲೆ ಅದೆಲ್ಲ ಫುಲ್ ಬೇಯಬೇಕು ನೀಟಾಗಿ. ತರಕಾರಿ ಆಲ್ರೆಡಿ ಬೆಂದಿದೆ, ಆದರೆ ಚಪಾತಿ ಇಟ್ಟು ಬೇಯಬೇಕಲ್ಲ, ಇಲ್ಲಾಂದರೆ ಹೊಟ್ಟೆ ನೋವು ಬಂದುಬಿಡುತ್ತೆ ಕರೆಕ್ಟಾಗಿ ಬೇಯಿಸಿಲ್ಲ ಅಂದರೆ. ನೆಕ್ಸ್ಟು ನಾನು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ ಒಂದು ಸೈಡ್ಗೆ. ನೀವು ಎರಡು ಸೈಡ್ಗೆ ಒಂದೊಂದು ಸ್ಪೂನ್ ಹಾಕಿದ್ರೆ ಜಾಸ್ತಿನೇ ಆಗುತ್ತೆ. ಒಂದು ಅರ್ಧರ್ಧ ಸ್ಪೂನ್ ಹಾಕ್ಕೊಂಡು ಚಪಾತಿನ ಬೇಯಿಸ್ಕೊಳ್ಳಿ. ಆವಾಗ ಮಕ್ಕಳಿಗೆ ಮೋಷನ್ ಹೋಗ್ಬೇಕಾದ್ರೂ ಅಷ್ಟೇ ಏನೂ ಕಷ್ಟ ಆಗಲ್ಲ, ಯಾಕಂದರೆ ಚಪಾತಿ ಅಲ್ವಾ. ಹಾಗಾಗಿ ನೀಟಾಗಿ ತುಪ್ಪ ಹಾಕ್ಕೊಳ್ಳೋದ್ರಿಂದ ನಾನು ಪ್ರತಿಯೊಂದಕ್ಕೂ ತುಪ್ಪ ಹಾಕ್ತೀನಿ ದಿಲೀಪ್ಗೆ. ತುಪ್ಪ ಇಲ್ಲದೆ ನಾನು ಊಟನೇ ಮಾಡಿಸಲ್ಲ ಅವನಿಗೆ. ಒಳ್ಳೆ ಯಾಕಂದರೆ ಇದು ಗುಡ್ ಫ್ಯಾಟ್ ಅಲ್ವಾ. ಹಾಗಿಂದ ನೀವು ಮಕ್ಕಳಿಗೆ ಚಿಕ್ಕದ್ರಿಂದನೇ ತುಪ್ಪ ಕೊಟ್ಟರೆ ತುಂಬ ಒಳ್ಳೆಯದು, ಯಾಕಂದರೆ ದೊಡ್ಡವರಾದಮೇಲೆ ಯಾಕಂದರೆ ಗಂಡು ಮಕ್ಕಳು ತುಂಬ ಅಂದರೆ ಲೈಕ್ ಕಿಡ್ನಿ ಸ್ಟೋನು ಆ ಥರ ಈ ಥರ ಬರುತ್ತಲ್ಲ. ಸೊ ಹಾಗಾಗಿ ನೀವು ಈಗಲಿಂದನೇ ಅವ್ರಿಗೆ ತುಪ್ಪ ಮತ್ತು ನೀರನ್ನ ಕಂಪಲ್ಸರಿ ಕೊಡಬೇಕು, ತುಂಬ ಜಾಸ್ತಿನೇ ಕೊಡಬೇಕು ಅಂದ್ಕೊಳ್ಳಿ. ದೊಡ್ಡವರಾದ್ಮೇಲೆ ಕೊಡೋದಕ್ಕಿಂತ ಚಿಕ್ಕದ್ರಿಂದನೇ ಇವೆಲ್ಲ ನೋಡ್ಕೋಬೇಕು. ಹಾಗಾಗಿ ನಾನು ಈಗಲೇ ಜಾಸ್ತಿ ತುಪ್ಪ ಮತ್ತು ನೀರು ಜಾಸ್ತಿ ಕೊಡಿಸ್ತೀನಿ ಅವನಿಗೆ. ನೋಡಿ ಈ ಥರ ಬೇಯಿಸ್ಕೋತಾ ಇದ್ದೀನಿ ನಾನು. ಸೊ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಹಾಕೋಬೋದು, ನೀಟಾಗಾದರೆ ಬೇಯಬೇಕಷ್ಟೇ. ಇದಾದಮೇಲೆ ರೆಡಿ ಆಗಿದೆ ಚಪಾತಿ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ ನೋಡೋಕ್ಕೂ ಕೂಡ. ದಿಲೀಪ್ ಇದನ್ನು ಇಷ್ಟಪಡ್ಕೊಂಡು ತಿಂತಾನೆ, ಅದೇ ನೀವು ಇದನ್ನು ಪಲ್ಯ ಮಾಡಿ ಬೇಕಾದ್ರೆ 3 ಹಾಕ್ಬಿಟ್ಟು ಒಂದೇ ಒಂದು ಸ್ವಲ್ಪ ತಿನ್ಬಿಡ್ತಿದ್ದ. ಹಾಗಾಗಿ ನಾನು ಒಂದು ಪ್ಲ್ಯಾನ್ ಮಾಡಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಬೇಕಾದ್ರೆ ಅದನ್ನು ನಾನು ಮಧ್ಯಾಹ್ನಕ್ಕೆ ಯೂಸ್ ಮಾಡ್ಕೋಬೋದು ಅಂತ ಹಾಗೆ ಇಟ್ಟಿದ್ದೀನಿ. ಫ್ರೆಂಡ್ಸ್ ಇವಾಗ ಇದು ನಾಷ್ಟ ಮಾಡಿಕೊಟ್ಟಿದ್ದೀನಿ ದಿಲೀಪ್ಗೆ, ತುಂಬ ಇಷ್ಟಪಡ್ಕೊಂಡು ತಿಂತಿದ್ದಾನೆ. ನೀವು ಈ ಥರ ಮಾಡ್ಕೊಡೋದ್ರಿಂದ ಅವ್ರಿಗೂ ಇಷ್ಟ ಆಗುತ್ತೆ, ಮತ್ತು ತರಕಾರಿನೂ ತಿಂದಂಗೆ ಆಗುತ್ತೆ ಮಕ್ಕಳು. ನಾನು ಪಲ್ಯ ಮಾಡಿದ್ದೆ, ಪಲ್ಯ ಮಾಡ್ತಿದ್ದೆ ಈಗ ಫಾರ್ ಎಕ್ಸಾಂಪಲ್ ಕ್ಯಾರೆಟ್ ಪಲ್ಯ, ಬೀಟ್ರೂಟ್ ಪಲ್ಯ ಹತ್ರ ಒಂದು ಸ್ವಲ್ಪ ತಿಂದು ಒಂದು ಸ್ವಲ್ಪ ಬಿಟ್ಬಿಡ್ತಿದ್ದ. ಹಾಗಾಗಿ ನಾನು ಏನು ಮಾಡಿದೆ, ಚಪಾತಿ ಕಕ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಚೆನ್ನಾಗಿ ತಿಂತಾನೆ, ಈ ಥರ ಟ್ರೈ ಮಾಡಿ ನೀವು ಕೂಡ. ಸೊ ಮಕ್ಕಳನ್ನ ಈಗಲಿಂದನೇ ಚೆನ್ನಾಗಿ ಪೌಷ್ಟಿಕ ಆಹಾರಗಳು ಕೊಟ್ಕೊಳ್ಳೋದ್ರಿಂದ ಇಮ್ಯುನಿಟಿ ಪವರ್ ತುಂಬ ಚೆನ್ನಾಗಿರುತ್ತೆ. ಈಗ ಕರೋನಾ ಬಂದಲ್ಲ, ಸೊ ಅಂಥದ್ದು ಎಷ್ಟೇ ಬಂದರೂ ನಮ್ಮಲ್ಲಿ ಇಮ್ಯುನಿಟಿ ಪವರ್ ಇದೆ, ನಾವು ತಡ್ಕೋಬೋದು ಅಂಥ ಕಾಯಿಲೆನೆಲ್ಲ. ಹಾಗಾಗಿ ಸೊ ಈ ಥರ ಫುಡ್ ಕೊಡಬೇಕು. ಹಾಗೆ ಹಾಲು ಅಷ್ಟೇ, ಹಾಲಲ್ಲಿ ಈಗ ಪ್ಯಾಸ್ಚರೈಸ್ ಮಿಲ್ಕಲ್ಲೆಲ್ಲ ಜಿಡ್ಡಿನಾಂಶನೇ ಇರಲ್ಲ. ಜಿಡ್ಡಿನಾಂಶ ಇಲ್ಲ ಅಂತಂದರೆ ಅಲ್ಲಿ ಕ್ಯಾಲ್ಶಿಯಂ ಏನೂ ಹೋಗಲ್ಲ, ಮಕ್ಕಳಿಗೆ ಸುಮ್ಮನೆ ಹಾಲು ಕುಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಸೋಯಾ ಮಿಲ್ಕ್ ಯೂಸ್ ಮಾಡೋದು, ತುಂಬ ಇಮ್ಯುನಿಟಿ ಪವರ್ ಅಂತ. ಸೊ ನೀವು ನಿಮ್ಮ ಮಕ್ಕಳಿಗೆ ಈ ಥರ ಎಲ್ಲ ಕೊಡ್ಬೋದು. ಚಂದವಾಗಲಿ ಚಂದವಾಗಲಿ ಸುಲಭವಾಗಲಿ ಸುಸೂತ್ರವಾಗಲಿ ಸಂತಸ.
ಸಂತೃಪ್ತಿ ಸಮಕ್ತಿ ಸಮರಸ ಶಾಂತಿ ಸಮಾಧಾನಗಳೆಲ್ಲ ಅರಿಯಲಿ ನಗು ನಗು ನಲಿವು ನಮ್ರತೆ ನಂಬಿಕೆ ನಮನ ನನ್ನದೇನಿಲ್ಲ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಅವನು ವಿಶ್ವಮಯಿ ಪ್ರಾರ್ಥನೆ ಹೇಳ್ತಿದ್ದಾನೆ ಅಂದರೆ ನಾನು ಅವ್ನಿಗೆ ಹೇಳಿಕೊಟ್ಟೆ ಇಲ್ಲ ಏನೂ ಕೂಡ. ಅವ್ನ ಮೊಬೈಲಲ್ಲಿ ಅಂದರೆ ಬೆಳಿಗ್ಗೆ 7-7:30 ಸಾಯಂಕಾಲ 7-7:30 ವಿಶ್ವಮಯಿ ಪ್ರಾರ್ಥನೆ ನಾವು ಮಾಡ್ತೀವಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ ಅನ್ನೋ ಒಂದು ಪ್ರಾರ್ಥನೆಯನ್ನು ನಾವು ಮಾಡೋದ್ರಿಂದ ಮಗು ಕೂಡ ಸತ್ಕರ್ಮ ಹೆಚ್ಚುತ್ತೆ. ಹಾಗಾಗಿ ನೋಡಿ ಇವನಿಗೆ ನಾವು ಫುಡ್ಡು ಮತ್ತು ಆಧ್ಯಾತ್ಮಿಕ ಚಿಂತೆ ಈಗಲಿಂದನೇ ಇವರಿಗೆ ಒಂದು ಒಳ್ಳೆಯ ಬುದ್ಧಿ ಆಗಿರ್ಬೋದು, ಒಂದು ಸಂಸ್ಕಾರದ ನಡೆ ಆಗಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಸೊ ಹಾಗಾಗಿ ಒಳ್ಳೆಯ ಫುಡ್ಡು ಮತ್ತು ಒಳ್ಳೆಯ ಸತ್ಸಂಗ ಇದ್ದರೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ ಅನ್ನೋದಕ್ಕೆ ನಮ್ಮ ದಿಲೀಪ್ ಇವತ್ತು ತೋರಿಸಿದ್ದಾನೆ ಎಷ್ಟು ಚೆನ್ನಾಗಿ ವಿಶ್ವಮಯಿ ಪ್ರಾರ್ಥನೆ ಹೇಳಿ. ಸೊ ಹಾಗಾಗಿ ನನಗೆ ಈ ವಿಡಿಯೋ ನಿಮಗೆ ತೋರಿಸ್ಬೇಕು ಅನಿಸ್ತು, ಹಾಗಾಗಿ ನಾನು ಮಾಡಿದ್ದೀನಿ. ಫ್ರೆಂಡ್ಸ್ ಇವತ್ತಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಟಿಲ್ ದನ್ ಬಾಯ್ ಬಾಯ್.